ಚಿಲುಮೆಯ ಮೆಗಾ ಡೀಲ್ ನ ಬಿಗ್ ಎಕ್ಸ್ಪೋಸ್ ಪಬ್ಲಿಕ್ ಟಿವಿಯಲ್ಲಿ ಬಿಗ್ ಎಕ್ಸ್ಕ್ಲೂಸಿವ್ ಮಾಹಿತಿ ಚಿಲುಮೆಯ ಕಾಸ್ಗಾಗಿ ಮೆಗಾ ಡೀಲ್ ನ ಇಂಚಿಂಚು ಮಾಹಿತಿ ಇವರು ಹೇಗೆ ಕೆಲಸ ಮಾಡ್ತಾ ಇದ್ರು ಎಲ್ಲಿಂದ ಫಂಡಿಂಗ್ ಆಗ್ತಾ ಇತ್ತು ಇವರ ಇಂಟೆನ್ಷನ್ ಏನಾಗಿತ್ತು ಇಂಚಿಂಚು ಮಾಹಿತಿ ಪಬ್ಲಿಕ್ ಟಿವಿಗೆ ಲಭ್ಯವಾಗ್ತಾ ಇದೆ ಬಿಬಿಎಂಪಿಯಿಂದ ಮತದಾನದ ಜಾಗೃತಿಯ ಅನುಮತಿಯನ್ನು ಪಡೆದು ಚಿಲುಮೆ ಸಂಸ್ಥೆಯಿಂದ ಮೋಸ ಬಿಬಿಎಂಪಿ ಐಡಿ ಕಾರ್ಡ್ ಪಡೆದು ಖಾಸಗಿ ಏಜೆನ್ಸಿ ಜೊತೆ ಕೆಲಸ ಮತದಾರರ ಗುರುತು ಡೇಟಾ ಸಂಗ್ರಹಕ್ಕೆ ಖಾಸಗಿ ಏಜೆನ್ಸಿ ಜೊತೆ ಡೀಲ್ ಮ್ಯಾನ್ ಪವರ್ ಪಡೆದುಕೊಂಡು ರಾಜಕೀಯ ನಾಯಕರುಗಳ ಪರ ಕೆಲಸ ಖಾಸಗಿ ಏಜೆನ್ಸಿಯ ಸಿಬ್ಬಂದಿಯನ್ನು ನೇಮಿಸಿ ದುಡ್ಡು ಕೊಟ್ಟು ಡೇಟಾವನ್ನು ಮಾರಾಟ ಮಾಡಲಾಗ್ತಾ ಇತ್ತು ರಾಜಕೀಯ ನಾಯಕರಿಗೆ ಕೋಟಿ ಕೋಟಿ ಹಣಕ್ಕೆ ಡೇಟಾವನ್ನು ಮಾರಾಟ ಮಾಡ್ತಾ ಇದ್ರು ಖಾಸಗಿ ಸಂಸ್ಥೆಯ ಜೊತೆ ಚಿರುಮೆ ಒಪ್ಪಂದದ ಪತ್ರ ಪಬ್ಲಿಕ್ ಟಿವಿಗೆ ಲಭ್ಯವಾಗಿದೆ ಈ ಮೂಲಕ ಇವರ ಇಂಟೆನ್ಷನ್ ಏನಿತ್ತು ಖಾಸಗಿ ಮಾಹಿತಿಯನ್ನು ಕ್ರೋಡೀಕರಿಸುವುದು ಆ ಖಾಸಗಿ ಮಾಹಿತಿಯನ್ನು ರಾಜಕಾರಣಿಗಳಿಗೆ ಮಾರಾಟ ಮಾಡುವಂತಹದ್ದು ಅದರ ಒಪ್ಪಂದದ ಪತ್ರ ಏನಿತ್ತು ಅದು ಪಬ್ಲಿಕ್ ಟಿವಿಗೆ ಲಭ್ಯವಾಗಿದೆ ಅದರ ವಿಜುವಲ್ಸನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಿ ಇವರ ಇಂಟೆನ್ಷನ್ ಇದ್ದಿದ್ದು ಬಿಬಿಎಂಪಿಯಿಂದ ಮತದಾನದ ಜಾಗೃತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಪ್ಪಿಗೆಯನ್ನು ಪಡೆಯುವುದು ಒಪ್ಪಿಗೆ ಪಡೆದುಕೊಂಡು ಖಾಸಗಿ ಕಂಪನಿಯ ಜೊತೆಗೆ ಟೈಅಪ್ ಆಗೋದು ಅದರ ಜೊತೆಗೆ ಒಂದಿಷ್ಟು ಮಾಹಿತಿಗಳನ್ನು ಕ್ರೋಡೀಕರಿಸಿ ಮತದಾರರ ಮಾಹಿತಿಯನ್ನು ಕ್ರೋಡೀಕರಿಸಿ ರಾಜಕಾರಣಿಗಳಿಗೆ ಮಾರಾಟ ಮಾಡ್ತಾ ಇರುವಂತಹದ್ದು ಮತ್ತಷ್ಟು ಡೀಟೇಲ್ಸ್ ಅನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಪವಿತ್ರ ಕಟ್ತಲ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ ಪವಿತ್ರ ಈ ಮತ ಮಾಹಿತಿಯ ಕನ್ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚಿಲುಮೆ ಸಂಸ್ಥೆಯ ಸುತ್ತ ಹಲವು ಅನುಮಾನಗಳ ಹುತ್ತ ವ್ಯಕ್ತವಾಗ್ತಾ ಇದೆ ಈಗ ಚಿಲುಮೆ ಸಂಸ್ಥೆ ಮಾಡಿಕೊಂಡಿರುವಂತಹ ಒಪ್ಪಂದದ ಪತ್ರ ಈಗ ಪತ್ತೆಯಾಗಿರುವಂತಹದ್ದು ಈ ಒಪ್ಪಂದದ ಪತ್ರ ಏನನ್ನ ಸೂಚಿಸ್ತಾ ಇದೆ ಅಂತ ಪ್ರೇಮ್ ಈಗ ಒಂದು ಬಿಬಿಎಂಪಿ ಅವರು ಅನುಮತಿ ಕೊಟ್ಟಿರುವಂತದ್ದು ಕೇವಲ ಚಿಲುಮೆ ಸಂಸ್ಥೆಗೆ ಮಾತ್ರ ಚಿಲುಮೆ ಸಂಸ್ಥೆಯೇ ಖುದ್ದು ತಮ್ಮ ದಾಖಲೆಗಳನ್ನು ಕೊಟ್ಟು ಅನುಮತಿಯನ್ನು ಪಡೆದುಕೊಂಡಿತು ಮತದಾರರ ಜಾಗೃತಿಯನ್ನ ಮಾಡ್ತೀವಿ ಅಂತ ಆದ್ರೆ ಈ ಚಿಲುಮೆ ಸಂಸ್ಥೆ ಎಷ್ಟು ಖತರ್ನಾಕ್ ಆಗಿರುವಂತಹ ಎಷ್ಟು ಕ್ರಿಮಿನಲ್ ಅಫೆನ್ಸ್ ಅನ್ನ ಮಾಡಿದೆ ಅಂದ್ರೆ ಇದೇ ಅನುಮತಿಯನ್ನ ಪಡೆದುಕೊಂಡು ಅದೇ ಬಿಬಿಎಂಪಿಯಿಂದ ದಾಖಲಾತಿಗಳನ್ನ ಪಡೆದುಕೊಂಡು ಐಡಿ ಕಾರ್ಡ್ ಅನ್ನ ಪಡೆದುಕೊಂಡು ಅದನ್ನ ಖಾಸಗಿ ಏಜೆನ್ಸಿ ಅವ್ರ ಜೊತೆ ಒಪ್ಪಂದ ಮಾಡಿಕೊಂಡು ಆ ಐಡಿ ಕಾರ್ಡ್ ಅನ್ನ ಆ ಏಜೆನ್ಸಿಯ ಸಿಬ್ಬಂದಿಗಳಿಗೆ ಕೊಟ್ಟಿದೆ ಜೊತೆಗೆ ಎಟ್ ಎ ಟೈಮ್ ಅಂದ್ರೆ ಒಂದು ಕಡೆಯಿಂದ ಬಿಬಿಎಂಪಿಯ ಹೆಸರಿನ ಸೋಗಿನಲ್ಲಿ ಮತದಾರರ ಮಾಹಿತಿಯನ್ನ ಖಾಸಗಿ ಏಜೆನ್ಸಿಗಳ ಸಿಬ್ಬಂದಿಗಳ ಮೂಲಕ ಪಡೆದುಕೊಂಡು ಅವರಿಗೆ ಕಡಿಮೆ ದುಡ್ಡನ್ನು ಕೊಟ್ಟು ರಾಜಕೀಯ ನಾಯಕರಿಂದ ತಾವು ಮಾತ್ರ ಅತಿ ಹೆಚ್ಚಿನ ಮೊತ್ತವನ್ನ ಪಡೆದುಕೊಂಡಿರುವಂತದ್ದು ಈಗ ಬೆಳಕಿಗೆ ಬಂದಿದೆ ಒಂದು ಖಾಸಗಿ ಏಜೆನ್ಸಿಗೆ ಕೊಟ್ಟಿರುವಂತದ್ದೇ ತಪ್ಪು ಇನ್ನೊಂದು ನೀವು ನೋಡ್ತಾ ಇರ್ಬೋದು ಎಷ್ಟೆಷ್ಟು ಅವರು ರೇಟ್ ಅನ್ನ ಫಿಕ್ಸ್ ಮಾಡ್ತಾರೆ ಅಂತ ಒಂದು ಹೊಸ ಮತದಾರರನ್ನ ಪಟ್ಟಿ ಮಾಡಿದ್ರೆ ಜೊತೆಗೆ ಅವರನ್ನ ಸೇರ್ಪಡೆ ಮಾಡಿದ್ರೆ 13 ರೂಪಾಯಿ ಮತದಾರರ ಗುರುತಿಗೆ 25 ರೂಪಾಯಿ ಜೊತೆಗೆ ಅದಕ್ಕೆ ಡೇಟಾ ಎಂಟ್ರಿಗೆ 15 ರೂಪಾಯಿ ಜೊತೆಗೆ ಯಾರೆಲ್ಲ ನಾನ್ ವೋಟರ್ಸ್ ಇದ್ದಾರೆ ಅಂದ್ರೆ ಇಲ್ಲಿನ ಮತದಾರರು ಅಲ್ಲ ಅವರ ಗುರುತಿಗೂ ಕೂಡ ದುಡ್ಡು ಕೊಡುತ್ತೆ ಅಂದ್ರೆ ಎಷ್ಟು ನೀಟಾಗಿ ಇವರು ಸರ್ವೆಯನ್ನ ಮಾಡಿ ಆ ದತ್ತಾಂಶವನ್ನ ರಾಜಕೀಯ ನಾಯಕರುಗಳಿಗೆ ಅಂದ್ರೆ ಆಯಾ ಇವರಿಗೆ ದುಡ್ಡು ಕೊಟ್ಟಿರುವಂತಹ ರಾಜಕೀಯ ನಾಯಕರುಗಳಿಗೆ ಮಾಹಿತಿಯನ್ನ ಕೊಡ್ತಾರೆ ಅಂದ್ರೆ ಅಷ್ಟು ಮತದಾರರ ಗೌಪ್ಯ ಮಾಹಿತಿ ಆ ಒಂದು ರಾಜಕೀಯ ಮುಖಂಡರ ಕೈ ಸೇರುತ್ತೆ ಬಿಬಿಎಂಪಿ ಅಧಿಕಾರಿಗಳ ಬೂತ್ ಅಧಿಕಾರಿಗಳ ಸೋಗಿನಲ್ಲಿ ಇವರು ಮಾಹಿತಿಯನ್ನ ಕಲೆ ಹಾಕುವಂತದ್ದು ಇನ್ನೊಂದು ಒಪ್ಪಂದದಲ್ಲಿ ಕ್ಲಿಯರ್ ಆಗಿದೆ ಏನಾದ್ರೂ ಯಾವುದಾದ್ರೂ ಈ ರೀತಿಯ ಕೆಲಸಕ್ಕೆ ಹೋದಂತಹ ಸಂದರ್ಭದಲ್ಲಿ ಅಲ್ಲಿ ಜನ ಏನಾದ್ರೂ ತೊಂದರೆ ಮಾಡಿದ್ರು ಕೂಡ ಇವರೇ ಬಗೆಹರಿಸ್ತಾರೆ ಫಸ್ಟ್ ಪಾರ್ಟಿ ಚಿಲುಮೆ ಯಾರಿದ್ದಾರೆ ಸೊ ನಾವೇ ಬಗೆಹರಿಸಿ ಕೊಡ್ತೀವಿ ಅನ್ನುವಂತಹ ಒಂದು ಒಪ್ಪಂದವನ್ನ ಕೂಡ ಖಾಸಗಿ ಕಂಪನಿಯವರ ಜೊತೆ ಖಾಸಗಿ ಏಜೆನ್ಸಿ ಅವರ ಜೊತೆ ಮಾಡಿಕೊಂಡಿರುವಂತದ್ದು ಆ ಕರಾರಿನ ಪತ್ರ ಪಬ್ಲಿಕ್ ಟಿವಿಗೆ ಲಭ್ಯ ಆಗಿದೆ ಪ್ರೇಮ್ ಪವಿತ್ರ ಇವರು ನಡೆಸ್ತಾ ಇದ್ದಂತಹ ಕೆಲಸ ನೋಡಿದ್ರೆ ಖಾಸಗಿ ಸಂಸ್ಥೆ ಮತ್ತು ರಾಜಕೀಯ ನಾಯಕರುಗಳ ನಡುವೆ ಮೀಡಿಯೇಟರ್ ಆಗಿ ಕೆಲಸ ಮಾಡ್ತಾ ಇದ್ರು ಅಂತ ಕಾಣಿಸುತ್ತೆ ಚಿಲುಮೆ ಸಂಸ್ಥೆ ಇಲ್ಲ ಇಲ್ಲ ಪ್ರೇಮ್ ಇಲ್ಲ ಇವರು ಖಾಸಗಿ ಏಜೆನ್ಸಿ ಅವರ ಜೊತೆ ನೇರವಾಗಿ ಒಪ್ಪಂದ ಮಾಡ್ಕೋತಾ ಇದ್ರು ಅಂದ್ರೆ ಖಾಸಗಿ ಏಜೆನ್ಸಿಗೆ ಇವರು ಕಡಿಮೆ ದುಡ್ಡನ್ನ ಕೊಡ್ತಾ ಇದ್ರು ದತ್ತಾಂಶ ಸಂಗ್ರಹಕ್ಕಾಗಿ ಆ ಕಡಿಮೆ ಮೊತ್ತದ ದುಡ್ಡನ್ನ ಸಂಗ್ರಹಿಸಿ ಆ ದತ್ತಾಂಶವನ್ನ ಇವರು ಚಿಲುಮೆ ಸಂಸ್ಥೆ ರಾಜಕೀಯ ನಾಯಕರುಗಳಿಗೆ ಮಾರ್ತಾ ಇದ್ರು ಆದ್ರೆ ಅಲ್ಲಿ ಹೆಚ್ಚಿನ ದುಡ್ಡನ್ನ ಈಗ ಪಡೆದುಕೊಳ್ತಾ ಇದ್ರು ಈಗ ನಂದೀಶ್ ರೆಡ್ಡಿ ಅವ್ರದ್ದು ನಿನ್ನೆ ನಾವು ಕೇಳ್ದಾಗ ಅವರು ಕೂಡ ಒಪ್ಕೊಂಡಿದ್ರು ಇಲ್ಲ ನಾನು 18 ಲಕ್ಷ ಅವರಿಗೆ ಪೇ ಮಾಡಿರುವಂತದ್ದು ಹೌದು ಸರ್ವೆಯ ನೆಪದಲ್ಲಿ ನಾನು ಪೇ ಮಾಡಿದೀನಿ ಅನ್ನುವಂತದ್ದಾಗಿ ಒಪ್ಕೊಂಡಿದ್ದಾರೆ ಸೊ ಹಾಗಾಗಿ ರಾಜಕೀಯ ನಾಯಕರುಗಳಿಗೆ ಇವರೇ ಡೇಟಾವನ್ನ ಮಾರಾಟ ಮಾಡ್ತಾ ಇರುವಂತದ್ದು ಗೊತ್ತಾಗಿದೆ ಪವಿತ್ರ ಮತ್ತೊಂದು ವಿಚಾರ ಏನು ಅಂದ್ರೆ ಇಷ್ಟೆಲ್ಲ ಪ್ರೀ ಪ್ಲಾನ್ಡ್ ಆಗಿ ಈ ರೀತಿಯ ಮಾಹಿತಿಯನ್ನ ಕಲೆ ಹಾಕಿ ಮತ್ತೊಬ್ಬರಿಗೆ ಮಾರಾಟ ಮಾಡಬೇಕು ಅಂದ್ರೆ ಇದು 1-2 ವರ್ಷಗಳಿಂದ ನಡೆದುಕೊಂಡು ಬಂದಿರುವಂತಹ ಪ್ರಕ್ರಿಯೆ ಅಲ್ಲ ಹಲವು ವರ್ಷಗಳಿಂದ ಇದು ರಾಜ್ಯದಲ್ಲಿ ಬೇರ್ಬಿಟ್ಟಿತ್ತ ಅನ್ನುವಂತಹ ಅನುಮಾನ ಕೂಡ ಕಾಡ್ತಾ ಇದೆ
2018 जो मतदान जागृति इन फनी इनिडेंट अवर मतदान जगृत उचित जो बीदी नाटक अंतर बीदी नाटक एस्टर मटिगे खासगी एजेंसी स्वतः चिलुमे संस्थेवर दुड्डन्न कोट्टु नेमक माड्तारे अंद्रे इवरिगे एष्टु दुड्डु राजकीय मुखंडरिंद हागाद्रे फंडिंग आग्ता इत्तु अन्नुवंतह अनुमान बरुत्ते जोतेगे खासगी एजेंसी अवरिगे याव रीति इंस्ट्रक्ट होगिरुत्ते अंद्रे आ पासवर्ड अन्न अननोन पर्सन्स यारादरू इद्रे अवर जोते शेर माड्कोळ्ळो हागिल्ल यावुदे दाखलातिगळन्न नीवु बेरेयवर जोते शेर माड्कोळ्ळो हागिल्ल आयाय दिनद सूचिसिद स्थळदल्लि माडिरुवंतह सर्वे वरदि एनिदे आवत्ते कोडबेकागिदे जोतेगे 15 ದಿನಗಳ ಗಡುವನ್ನ ಅಂತಿಮ ಗಡುವನ್ನ ಕೊಡ್ತಾರೆ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ವಲಯದಲ್ಲಿ ಇಷ್ಟು ದಿನದೊಳಗಡೆ ಮಾಡಬೇಕು 15 ದಿನಗಳ ಒಳಗಡೆ ಅವರು ಎಲ್ಲಾ ಬೂತ್ನ ಮ್ಯಾಪಿಂಗ್ ಅನ್ನು ಮಾಡಬೇಕು ಎಲ್ಲಾ ಮಾಹಿತಿಯನ್ನ ಕೊಡಬೇಕು ಜೊತೆಗೆ ಸರ್ವೆ ಕಂಪ್ಲೀಟ್ ಆದ ತಕ್ಷಣ ಈ ಬಿಬಿಎಂಪಿ ದ ಪಡೆದ ಐಡಿ ಕಾರ್ಡ್ ಏನಿದೆ ಅದನ್ನ ಮಾರ್ಕೊಂಡಿರ್ತಾರಲ್ಲ ಖಾಸಗಿ ಏಜೆನ್ಸಿ ಅವರಿಗೆ ಅದನ್ನ ಮತ್ತೆ ವಾಪಸ್ ಪಡ್ಕೊತಾರೆ ಸೋ ಮತ್ತೆ ವಾಪಸ್ ಪಡ್ಕೊಂಡು ಸರ್ವೆಯನ್ನ ಕಂಪ್ಲೀಟ್ ಮಾಡಿ ವರದಿ ಕೊಡಬೇಕು ಅಂತ ಹೇಳ್ತಾರೆ ಪ್ರೇಮ್.